ಯಾಕೋ ಮನೆಯಲ್ಲಿ ನನ್ನ ಹೆಂಡತಿ ಈ ಡೆಟಾಲು ಬ್ಯಾಂಡ್ ಏಡ್ ನ ಕೊಡ್ ಕಳ್ಸಿದ್ರು ಇವಾಗ, ಯಾಕೆ ಅಂತ ಗೊತ್ತಾಗ್ತಿಲ್ಲ. ಎಷ್ಟೋ ಜನ ಕೇಳ್ತಾ ಇದ್ರು ಆಕ್ಚುಲಿ ಮನೆಗೆ ಹೋದ್ಮೇಲೆ ಏನಾಯ್ತು ಅಂತ. ಏನು ಆಗಿಲ್ಲ, ಏನು ಮಾಡಲ್ಲ ತಾನೆ, ಲೈವ್ ಮುಗಿಸ್ಕೋ ಆಮೇಲೆ ಮಾಡ್ತೀನಿ. ಏನಿಲ್ಲ, ಲೈವ್ ಮುಗಿಸ್ಕೋ ಅಂದೆ. ಲೈವ್ ಮುಗಿಸ್ಕೋ ಆಮೇಲೆ ಮಾಡ್ತೀನಿ ಅಂತ ಹೇಳಿದ್ದಾರೆ. ಸೊ ಮೋಸ್ಟ್ ಪ್ರಾಬಬ್ಲಿ ಆಮೇಲೆ ಬರ್ತೀನಿ. ಮೊದಲ ಪ್ರಶ್ನೆ ಏನಂತ ಇತ್ತು ಅಂತಂದ್ರೆ, ಮನೆಗೆ ಹೋದ್ಮೇಲೆ ನಿನ್ನ ಎಂತ ರಿಯಾಕ್ಷನ್ ಏನು ಅಂತ. ನಾನು ಏನಂತ ಹೇಳಿ ಫುಲ್ ಸ್ಪೋರ್ಟಿವ್ ಆಗಿ ತಗೊಂಡ್ರು ದಿವ್ಯಾ ಅವರು, ಐ ಮೀನ್ ವಿದ್ಯಾ ಅವರು. ಆಚೆ ಕಡೆ ಮಲ್ಕೊಳ್ಳೋಣ ಅಂತ ಅಂದ್ರೆ ಕೊರೋನಾ ವಾರಿಯರ್ಸ್ ಟಾಸ್ಕ್ ಫೋರ್ಸ್ ಅವ್ರು ಬಂದು ನಾಯಿ ಹೊಡೆದಂಗ್ ಹೊಡಿತಾರೆ. ಒಳಗಡೆ ಮಲ್ಕೊಳ್ಳೋಣ ಅಂದ್ರೆ ಹೆಂಡತಿ ಹೊಡಿತಾರೆ. ಸೋಷಿಯಲ್ ಮೀಡಿಯಾ ಲಾಗಿನ್ ಆಗೋಣ ಅಂದ್ರೆ ನೀವೆಲ್ಲ ಹೊಡಿತಾ ಇದ್ದೀರಾ. ಏನ್ ಮಾಡ್ಬೇಕು ಅಂದ್ರೆ ನನಗೆ ಗೊತ್ತಾಗ್ಲಿಲ್ಲ. ಸೊ ನಿಮ್ಮ ಕ್ವಶನ್ಸ್ ತಗೊಂತೀನಿ. ನಿಮ್ಮ ಹೆಂಡತಿ ರಿಯಾಕ್ಷನ್ ಹೇಗಿತ್ತು ಮನೆಗೆ ಹೋದ ಮೇಲೆ? ನನ್ನ ಹೆಂಡತಿ ರಿಯಾಕ್ಷನ್ ಹೇಗಿತ್ತು ಅಂತಂದ್ರೆ ಆಕ್ಚುಲಿ ಫುಲ್ಲು ಚಿಲ್ ಆಗಿದ್ದು. ಒಂದ್ ಎರಡ್ ಮೂರ್ ದಿವಸ ಫಸ್ಟೇ ಸ್ವಲ್ಪ ತಲೆಗೆ ಹುಳ ಬಿಟ್ಕೊಂಡ್ ಬಂದಿರ್ತಾನೆ, ಇವಾಗ್ಲೇ ಏನು ಮಾಡಬಾರ್ದು ಅಂತ ಶಾಂತವಾಗಿರ್ಬಹುದು, ಶಾಂತಿನ ಮೇಂಟೈನ್ ಮಾಡ್ತಾ ಇದ್ದಾಳೆ. ಆಮೇಲೆ ಏನ್ ಮಾಡ್ತಾಳೆ ಅಂತ ಇನ್ನು ಗೊತ್ತಿಲ್ಲ. ಸೊ ನೋಡ್ಬೇಕು, ಫಿಂಗರ್ಸ್ ಕ್ರಾಸ್ಡ್. ಅಕಸ್ಮಾತ್ ಏನಾದ್ರು ಆದ್ರೆ ನಾನು ಅಪ್ಡೇಟ್ ಮಾಡ್ತಾ ಇರ್ತೀನಿ. ನೋಡಿ, ಮನೆಯಲ್ಲಿ ನಿಮ್ಮ ಫೇವ್ರೇಟ್ ಜಾಗ ಯಾವುದು ಮತ್ತೆ ಯಾಕೆ? ಮನೆಯಲ್ಲಿ ನನ್ನ ಫೇವ್ರೇಟ್ ಜಾಗ ಎರಡು ಜಾಗ ಇದೆ. ಬೆಳಿಗ್ಗೆ ಎದ್ದ ತಕ್ಷಣ ಅಲ್ಲಿ ಜಿಮ್ ಏರಿಯಾ ಹತ್ರ ಮರದ್ದು ಕಟ್ಟೆ ಇದೆ, ಸೊ ಅಲ್ಲಿಗೆ ಹೋಗ್ಬೇಕು. ಅಲ್ಲೊಂದು ಜಾಗ, ಮತ್ತೆ ಕಿಚನ್ ಒಂದು ಬೇಜಾನ್ ಜಾಗ. ಸೊ ಅಲ್ಲಿ ಅಮೂಲೆಯಲ್ಲಿ ಕ್ಯಾಮರಾ ಹತ್ರ ಕೂತ್ಕೊಂತಿದೆ. ಸೊ ಒಂದು ಕ್ವಶನ್ ಇದೆ, ನೀವ್ ಯಾಕೆ ತುಂಬಾ ಎಕ್ಸ್ಪೆಕ್ಟ್ ಮಾಡ್ತಾ ಇದೀವಿ ಕಂಟೆಂಟ್ ನಿಮ್ಮಿಂದ, ಯಾಕೆ ಬರ್ತಿಲ್ಲ ಅಂತ. ನಿಜ ಹೇಳ್ಬೇಕು ಅಂತ ಅಂದ್ರೆ, ಅಲ್ಲಿ ಒಳಗೆ ಹೋದ್ಮೇಲೆ ನಾನು ರಘು ವೈನ್ ಸ್ಟೋರ್ ಆಗಿ ಇರ್ಬೇಕಾ ಅಥವಾ ರಾಘವೇಂದ್ರ ಆಗಿರ್ಬೇಕಾ ಅನ್ನೋ ಒಂದು ಕನ್ಫ್ಯೂಷನ್ ಅಲ್ಲೇ ಸುಮಾರು ದಿನ ಕಳೆದುಬಿಟ್ಟೆ. ನಾನು ರಘು ವೈನ್ ಸ್ಟೋರ್ ಆಗಿ ನಾನು ಸಖತ್ ಬಂದು ಸಖತ್ ಮಾತಾಡ್ತೀನಿ, ರಾಘವೇಂದ್ರ ಆಗಿ ಸ್ವಲ್ಪ ನಾನು ಇಂಟ್ರೋವರ್ಟ್. ತುಂಬಾ ಕಮೆಂಟ್ಸ್ ಕೂಡ ಓದ್ದೆ, ನಿಮ್ಮಿಂದ ತುಂಬಾ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ವಿ ಬಟ್ ಏನೂ ಆಗ್ಲಿಲ್ಲ, ಅಷ್ಟು ಎಂಟರ್ಟೈನ್ಮೆಂಟ್ ಬರಲಿಲ್ಲ ಅಂತ. ಸಾರಿ, ಬಟ್ ನಾನು ಆದಷ್ಟು ನನ್ನ ರೀತಿಯಲ್ಲಿ ನನ್ನ ತನದಲ್ಲೇ ನಾನಿದ್ದೆ. ಏನಂತ ಅಂದ್ರೆ, ಬಿಗ್ ಬಾಸ್ ಮನೆ ಒಂದು ವ್ಯಕ್ತಿತ್ವ ಅನಾವರಣ ಮಾಡೋ ಒಂದು ಜಾಗ. ಸೊ ಆದಷ್ಟು ನನ್ನ ತನದಲ್ಲೇ ಇದ್ದೆ. ಅಲ್ಲೊಂದು ಇಲ್ಲೊಂದು ಏರ್ಪೇರ್ ಆಗಿರಬಹುದು, ಎಂಟರ್ಟೈನ್ಮೆಂಟ್ ಕಮ್ಮಿ ಅಂತ ಅನ್ಸಿರ್ಬಹುದು, ಬಟ್ ಸಾರಿ. ಆ ದ್ವಂದ್ವದಲ್ಲೇ, ಆ ಕನ್ಫ್ಯೂಷನ್ಗಳಲ್ಲೇ ರಾಘವೇಂದ್ರ ಆಗಿರ್ಬೇಕಾ ಅಥವಾ ರಘು ವೈನ್ ಸ್ಟೋರ್ ಆಗಿರ್ಬೇಕಾ ಅನ್ನೋ ಒಂದು ದ್ವಂದ್ವದಲ್ಲೇ ನಾನು ಅರ್ಧ ಕಳೆದು ಬಿಟ್ಟೆ ಅನ್ಸುತ್ತೆ ಟೈಮ್ನ. ಅದೊಂದು ವಿಚಾರಕ್ಕೆ ನಾನು ಸಾರಿ ಕೇಳೋದಕ್ಕೆ ಇಷ್ಟಪಡ್ತೀನಿ. ಬಿಗ್ಗೆಸ್ಟ್ ಬ್ಯಾಕ್ ಸ್ಟ್ಯಾಬರ್ ನನ್ನ ಮಗ. ವೈ ಯು ಟೇಕ್ ವೆರಿ ಸೀರಿಯಸ್ಲಿ ಫಾರ್ ಸ್ಮಾಲ್ ಕಮೆಂಟ್ಸ್ ಅಂಡ್ ಕೀಪ್ ಆನ್ ಆಸ್ಕಿಂಗ್ ಫಾರ್ ಅದರ್ ಕಂಟೆಸ್ಟೆಂಟ್ಸ್? ಅದು ಕೂಡ ನಿಜ. ಚಿಕ್ಕ ಚಿಕ್ಕ ವಿಚಾರಗಳನ್ನ ಸ್ವಲ್ಪ ದೊಡ್ಡ ದೊಡ್ಡದಾಗಿ ಯೋಚನೆ ಮಾಡ್ತಿದ್ದೆ. ಬಿಕಾಸ್ ಏನು ಅಂತ ಅಂದ್ರೆ, ಯಾವಾಗ್ಲೂ ಚಿಕ್ಕ ಚಿಕ್ಕ ಗ್ರೂಪ್ ಅಲ್ಲಿ ಇದ್ದವನು, ಬರೀ ಇಬ್ಬಿಬ್ರೆ ಬೆಳೆದವನು, ಹೋಮ್ ಸಿಕ್ ಆಗ್ತಿದೆ. ಮತ್ತೆ ಆಲ್ ಆಫ್ ಅಸರನ್ ಏನು ಅಂತಂದ್ರೆ, ಸಿ ನಾನು ಡೈಲಾಗ್ ಹೇಳ್ಬೇಕು ಅಂದ್ರೆ, ಅತಿ ಸಾಮಾನ್ಯದಲ್ಲಿ ಸಾಮಾನ್ಯ ಮನುಷ್ಯ ಆಲ್ ಆಫ್ ಅಸರನ್ ಒಂದು ದೊಡ್ಡ ಕ್ಯಾಮ್ರಾನು ಫೇಸ್ ಮಾಡಿದನಲ್ಲ, ಹೋಗಿ ಒಂದು 50-60 ಕ್ಯಾಮ್ರಾ ಮುಂದೆ ಬಿಟ್ಟಿದ್ಗೆ ನಂಗೆ ಆಲ್ ಆಫ್ ಅಸರ್ ನನಗೆ ಮೀಟರ್ ಆಫ್ ಆಗ್ತಾ ಇತ್ತು. ಏನ್ ಗುರು, ಏನ್ ನಡೀತಾ ಇದೆ, ನಾನು ಏನ್ ಮಾತಾಡ್ತಾ ಇದೀನಿ, ಕರೆಕ್ಟ್ ಆಗಿ ಹೋಗ್ತಾ ಇದೀನಾ, ಕರೆಕ್ಟ್ ಆಗಿ ಹೋಗ್ತಿಲ್ವೋ. ಅಂಡ್ ಕೆಲವು ವಿಚಾರಗಳು ಹೇಗೆ ಅಂತ ಅಂದ್ರೆ, ಸ್ಕ್ರೀನ್ ಮುಂದೆ ಒಂದ್ ಕಾಣಿಸ್ತೇವೆ ಬಟ್ ಈ ಸ್ಕ್ರೀನ್ ಹಿಂದೆ ಒಂದ್ 23 ಗಂಟೆಗಳ ಕಾಲ ಏನೋ ನಡೆದಿರುತ್ತೆ. ಮೇ ಬಿ ನಾನು ಕೂಡ ಮನುಷ್ಯ, ಕೆಲವು ತಪ್ಪುಗಳು ಮಾಡಿದೀನಿ, ಆ ಕ್ಷಣದ ನಿರ್ಧಾರ ತಗೊಂಡಿದೀನಿ, ಆ ಕ್ಷಣಕ್ಕೆ ಅದು ಕರೆಕ್ಟ್ ಕೂಡ ಅನ್ಸಿದೆ, ಕೆಲವೊಂದು ತಪ್ಪು ಕೂಡ ಅನ್ಸಿದೆ. ತಪ್ಪಂದ ತಕ್ಷಣ ಅವ್ರ ಹತ್ರನೇ ಹೋಗಿ ಸಾರಿ ಕೇಳಿದೀನಿ, ಮೇ ಬಿ ಈ ತರ ಆಗಿದೆ ಅಂತ. ಸೊ ಅದೊಂದು. ಬಿಗ್ ಬಾಸ್ ಮನೆಯಲ್ಲಿ ಚಿತಾಲ್ ಪತಾಲ್ ಅನ್ನೋ ವಿಚಾರ ಯಾವುದು? ಬಿಗ್ ಬಾಸ್ ಮನೆಯಲ್ಲಿ ದೊಡ್ಡ ಚಿತಾಲ್ ಪತಾಲ್ ಅನ್ನೋ ವಿಚಾರ ಯಾವುದು ಅಂತ ಅಂದ್ರೆ, ಮೂಡ್ ಸ್ವಿಂಗ್ಸ್ ಎಲ್ಲಾರ್ಗು ಅಂದ್ರೆ ಎಮೋಷನ್ಸ್ ಹೈ ಅಂಡ್ ಲೋ ಆಗಿರ್ತಿತ್ತು. ಆ ವಿಚಾರದಲ್ಲಿ ಅಣ್ಣ ನಾವು ಕಿಂಗು, ಎಮೋಷನ್ಸ್ ಹೈ ಅಂಡ್ ಲೋ ಎಲ್ಲ ಸುಮ್ಮನೆ ತಲೆಯಲ್ಲಿ ಮನಸ್ಸಿನಲ್ಲಿ ಇಟ್ಕೊಂತೀರಿ, ನಾನು ಅದನ್ನ ಮುಖದಲ್ಲೇ ತೋರಿಸ್ಕೊಂತಿದ್ದೆ. ಸೊ ಆ ವಿಚಾರ ಹೇಗೆ ಅಂತ ಅಂದ್ರೆ, ಇವಾಗ ನೀವ್ ಯಾರತನಾರು ಏನಾರು ಸ್ವಲ್ಪ ಮನಸ್ತಾಪಗಳಿರುತ್ತೆ, ನೀವು ಅಲ್ಲಿ ಬಗೆ ಹರಿಸ್ಕೊಳ್ಳೇಬೇಕು, ಅವ್ರ ಮುಂದೆನೆ ಇರಬೇಕು. ಅಕಸ್ಮಾತ್ ಅವ್ರು ತಪ್ಪು ಅಂದಾಗ ನೀವು ತಪ್ಪು ಅಂತ ಹೇಳಲೇಬೇಕು, ಒಂದ್ ಸ್ಟ್ಯಾಂಡ್ ತಗೊಬೇಕು. ನೀವು ಆ ಸ್ಟ್ಯಾಂಡ್ ತಗೋತಿರೋ ಇಲ್ಲ ಅದನ್ನ ಬಗೆಹರಿಸ್ಕೊಂತಿರೋ, ನೀವೇನ್ ಮಾಡ್ತೀರಾ ಅನ್ನೋದೇ ಬಿಗ್ ಬಾಸ್ ನ ಒಂದು ಸಖತ್ ಆಟ. ನೀವ್ ಒಂದ್ ದಿವಸ ಎರಡ್ ದಿವಸ ನಾಟಕ ಆಡ್ಬೋದು ಬಟ್ ತುಂಬಾ ದಿನ ಅಲ್ಲಿ ಫೇಕ್ ಆಗಿರಕ್ ಆಗಲ್ಲ, ಅಂಡ್ ಫೇಕ್ ಆಗಿದ್ರು ಮುಖ ಕಾಣಿಸ್ತಾ ಇರುತ್ತೆ ಮುಖದಲ್ಲಿ.
ನೀವು ಬಿಗ್ ಬಾಸ್ ನಲ್ಲಿ ಚೆನ್ನಾಗಿ ಎಂಟರ್ಟೈನ್ ಮಾಡಿದ್ರಿ, ನಿಮ್ಮ ಕ್ಯಾಪ್ ಎಸಿಒ ಸ್ಟೈಲ್ ಸೂಪರ್ ಆಗಿತ್ತು. ಬಿಗ್ ಬಾಸ್ ನ ಇವಾಗ ಮಿಸ್ ಮಾಡ್ತಾ ಇದ್ರ? ಬಿಗ್ ಬಾಸ್ ಅಲ್ಲಿ ನಿಮ್ಮ ಜೊತೆ ಇದ್ದವರಲ್ಲಿ ನಿಮ್ಮ ಫೇವರೇಟ್ ಯಾರು ಮತ್ತೆ ಯಾಕೆ? ಹೌದು, ನನ್ನ ತಕ್ಕಮಟ್ಟಿಗೆ ಎಂಟರ್ಟೈನ್ ಮಾಡೋದಕ್ಕೆ ನಾನು ಕೈಲಾದಷ್ಟು ನಾನು ಪ್ರಯತ್ನ ಪಟ್ಟೆ. ಕೆಲವರು ಜನಕ್ಕೆ ಅಥವಾ ಜನಕ್ಕೆ ಅನ್ಸಿದ್ರೆ ಇನ್ನೂ ಸ್ವಲ್ಪ ಜಾಸ್ತಿ ಮಾಡ್ಬೋದಾಗಿತ್ತು ರಘು ವೈನ್ ಸ್ಟೋರ್ ಆಗಿ ಅಂತ. ನಾನು ಆವಾಗಲೇ ಹೇಳ್ದಂಗೆ ಆ ದ್ವಂದ್ವದಲ್ಲೇ ಮಿಸ್ ಆಯಿತು ಅಂತ. ಅಂಡ್ ನನ್ನ ಫೇವ್ರೇಟ್ ಕಂಟೆಸ್ಟೆಂಟ್ ಯಾರು ಅಂಡ್ ಇಲ್ಲಿ ವೈಶ್ ಜೊತೆ ಯಾಕೆ ಕ್ಲೋಸ್ ಆಗಿದ್ರಿ ಅಂತ. ಸೊ ನನ್ನ ಫೇವ್ರೇಟ್ ಒನ್ ಆಫ್ ಮೈ ಫೇವ್ರೇಟ್ ಕಂಟೆಸ್ಟೆಂಟ್ ಯಾರು ಅಂತಂದ್ರೆ ನಾವು ವೈಷ್ಣವಿ ಅಂತ ಹೇಳ್ಬೋದು. ಅವ್ರ ಜೊತೆ ಯಾಕೆ ಅಂತ ಅಂದ್ರೆ ಅವರು ಯಾವಾಗ್ಲೂ ಸ್ವಲ್ಪ ಕಾಮ್ ಅಂಡ್ ಕಂಪೋಸ್ಡ್ ಆಗಿರ್ತಿದ್ರು. ನನ್ನಲ್ಲಿ ನನ್ನಲ್ಲಿ ಸ್ವಲ್ಪ ದ್ವಂದ್ವಗಳು ಜಾಸ್ತಿ, ಕನ್ಫ್ಯೂಷನ್ಸ್ ಜಾಸ್ತಿ. ವೀಕ್ ಅಂತ ನಾನು ಯಾವಾಗ್ಲೂ ಅನ್ಕೊಂಡಿಲ್ಲ, ಅಕಸ್ಮಾತ್ ಅಥವಾ ನೆಗೆಟಿವ್ ಅಂತ ಯಾವಾಗ್ಲೂ ಅನಿಸ್ತಾ ಇರಲಿಲ್ಲ. ಬಟ್ ಅವ್ರ ಹತ್ರ ಮಾತಾಡ್ತಿದ್ರೆ ಸ್ವಲ್ಪ ಕಾಮ್ ಅಂತ ಅನಿಸ್ತಾ ಇತ್ತು. ಆ ರೀಸನ್ ಗೆ ಅವರು ನನ್ನ ಫೇವ್ರೇಟ್ ಕಂಟೆಸ್ಟೆಂಟ್ ಕೂಡ ಆಗ್ತಾರೆ ಅಂಡ್ ಒಳ್ಳೆ ಫ್ರೆಂಡ್ ಕೂಡ ಆಗ್ತಾರೆ. ಬಿಗ್ ಬಾಸ್ ಜರ್ನಿ ಮುಗಿಯಿತು ಅಂದಾಗ ಏನ್ ಅನ್ಸ್ತು? ವಾಟ್ ಯು ಲರ್ನ್ ಫ್ರಮ್ ಬಿಗ್ ಬಾಸ್? ಬಿಗ್ ಬಾಸ್ ಜರ್ನಿ ಮುಗಿಯಿತು ಅಂದಾಗ ಸಿಕ್ಕಾಪಟ್ಟೆ ಬೇಜಾರಾಯ್ತು. ಆಕ್ಚುಲಿ ಅಲ್ಲಿ ಕೆಲವೊಂದ್ ಎರಡ್ ಸಲ ಹೇಳ್ದಂಗೆ ಸ್ವಲ್ಪ ಬೇಜಾರಾಗಿ ಅಯ್ಯೋ ಯಾವಾಗಪ್ಪ ಮುಗಿಯುತ್ತೆ ಅಂತ ಅನಿಸ್ತಾ ಇತ್ತು. ಬಟ್ ಅಟ್ ದ ಸೇಮ್ ಟೈಮ್ ಮುಗಿತಾ ಇದೆ, ಕ್ಲೋಸರೇ ಇಲ್ಲ ಅಂದಾಗ ಸಿಕ್ಕಾಪಟ್ಟೆ ಬೇಜಾರಾಯ್ತು. ಬಿಕಾಸ್ ಬಿಗ್ ಬಾಸ್ ನೀವು ಅನ್ಕೊಬಹುದು ಸುಮ್ಮನೆ ಡೌ ಮಾಡ್ತಾರ ಒಳಗಡೆ ಏನಪ್ಪಾ ಇವರು ಅಂತ. ಬಟ್ ಒಂದು ಫೋನ್ ಇರ್ಲಿಲ್ಲ, ಒಂದು ಮೆಸೇಜ್ ಇರಲಿಲ್ಲ, ಹೊರ ಜಗತ್ನಲ್ಲಿ ಏನ್ ನಡೀತಿತ್ತು ಅಂತ ಐಡಿಯಾ ಇರಲಿಲ್ಲ. ಎಕ್ಸ್ಪೆಷಲಿ ನನ್ನಂತವನಿಗೆ ಯಾವಾಗ್ಲೂ ಹೋಮ್ ಸಿಕ್ ಮನೇಲೆ ಇದ್ದು ಇದ್ದವನಿಗೆ ಒಂದು ಹೊಸ ಜಗತ್ತರ ಇರ್ತಿತ್ತು. ಬೇಜಾರ್ ವಿಚಾರಗಳನ್ನ ಹೆದರ್ಕೊಂತಿದ್ದೆ, ಬೇಜಾರ್ ವಿಚಾರಗಳಿಂದ ನಾನು ದೂರ ಇಡೋದಕ್ಕೆ ಪ್ರಯತ್ನ ಪಡ್ತಿದ್ದೆ. ಸೊ ಅಲ್ಲಿ ನಾನು ಕಲೀಲೇಬೇಕಾಯಿತು. ತಪ್ಪುಗಳನ್ನ ಮಾಡದೆ ಕಲ್ತ್ಕೊಂಡೆ, ಕರೆಕ್ಟ್ ಮಾಡದೆ ಅದಕ್ಕೆ ನಿಂತ್ಕೊಂಡೆ. ನನ್ನಲ್ಲಿ ಏನು ಲೂಪ್ ಹೋಲ್ಸ್ ಇದೆ, ನನ್ನಲ್ಲಿ ಏನು ಕಮ್ಮಿ ಆಗಿದೆ ಅನ್ನೋದ್ರ ಬಗ್ಗೆ ಕಲಿತಾ ಕಲಿತಾ ಅದನ್ನ ಫೇಸ್ ಮಾಡೋದಕ್ಕೆ ನಾನು ಕಲ್ತ್ಕೊಂಡೆ. ಅದೊಂದು ನಾನು ತುಂಬಾ ಇದು ಮಾಡಿದೆ. ಅಂಡ್ ತುಂಬಾ ನನ್ ಮನೆಗೆ ಬಂದಿದ ತಕ್ಷಣ ಕಮೆಂಟ್ಸ್ ಎಲ್ಲ ಓದ್ದೆ. ಯಾ ಸ್ವಲ್ಪ ನೆಗೆಟಿವ್ ಅನ್ನೋದಕ್ಕಿಂತ ಎಂಟರ್ಟೈನ್ಮೆಂಟ್ ಎಕ್ಸ್ಪೆಕ್ಟ್ ಮಾಡ್ತಿದ್ದೆ, ಅದಿರಲಿಲ್ಲ. ಆಮೇಲೆ ಯಾವಾಗಲೂ ಕೊರಗ್ತಿದ್ದೆ, ಸಾರಿ ಫಾರ್ ದಟ್. ಆಕ್ಚುಲಿ ಅಂದ್ರೆ ತುಂಬಾ ಲೈವ್ಲಿ ಆಗಿರೋನೆ, ಬಟ್ ಆಲ್ ಆಫ್ ಅ ಸಡನ್ ಒಂದು ಇನ್ನೊಂದು ಜಗತ್ತು ತರ ಇರುತ್ತೆ. ಆಕ್ಚುಲಿ ಇನ್ನೊಂದು ಜಗತ್ತು, ಜಗತ್ತಿಗೆ ಸಡನ್ ಆಗಿ ಬಿಟ್ಟಾಗ ನಾನು ಫುಲ್ ಗಾಬರಿ ಆಗೋದು, ಫುಲ್ ಕಳವಳ, ಫುಲ್ ಮೀಟರ್ ಆಫ್. ಮೇ ಬಿ ಅದು ಸ್ವಲ್ಪ ನನ್ನ ಆಟನ ಕುಂದಿಸಿರ್ಬೋದು. ಬಟ್ ನನ್ನ ಬೆಸ್ಟ್ ನಾನು ಕೊಟ್ಟಿದ್ದೀನಿ ಅಂಡ್ ನಿಮ್ಮ ಬೆಸ್ಟ್ ಆಗಿ ನೀವು ನನ್ನ ಸಪೋರ್ಟ್ ಮಾಡಿದ್ದೀರಾ, ಥ್ಯಾಂಕ್ ಯು. ನಿಮಗೆ ಇಷ್ಟವಾದ ವೇಕಪ್ ಸಾಂಗ್ ಯಾವುದು? ಸುಮಾರು ಸಾಂಗ್ಸ್ ಇಷ್ಟ, ಬಟ್ ಕೊನೆ ದಿನ ಈ ಭೂಮಿ ಬಣ್ಣದ ಬುಗ್ರಿ ಅಂತ ಇತ್ತಲ್ಲ, ಅದು ಯಾಕೆ ಇಷ್ಟ ಆಯ್ತು ಅಂದ್ರೆ ತುಂಬಾ ಮಾರ್ಮಿಕವಾಗಿತ್ತು. ಬಿಗ್ ಬಾಸ್ ಬೇರೆ ಎರಡೆರಡು ಸಲ ಹೇಳ್ತಿದ್ರು ಅಂಡ್ ಇನ್ನೊಂದ್ಸಲ ಹಾಕಿದ್ರೆ ಕೂಡ ಅನ್ಸುತ್ತೆ. ಸೊ ಅದೊಂಥರ ಎನರ್ಜಿ ಕೊಡುತ್ತೆ. ಅಂಡ್ ವಿಷ್ಣುವರ್ಧನ್ ಫ್ಯಾನ್ ಕೂಡ ನಾನು. ವಿಷ್ಣುವರ್ಧನ್ ಸರ್, ವಿಷ್ಣು ದಾದಾ ಅಂದ್ರೆ ಸಖತ್ ಇಷ್ಟ. ಸೊ ಅದೊಂದು, ಮತ್ತೆ ಮೇಘ ಬಂತು ಮೇಘ ಅಂತ ಒಂದು ರಾಜಣ್ಣ ಅವರು ಸಾಂಗ್ ಹಾಕಿದ್ರು, ನನಗೆ ಅದು ಸಖತ್ ಇಷ್ಟ ಆಯ್ತು. ಬಿಗ್ ಬಾಸ್ ಮನೆಯಿಂದ ಹೊರ ಬಂದ ಮೇಲೆ ಮಿಸ್ ಮಾಡ್ತಿರೋದು ಏನನ್ನ? ಬಿಗ್ ಬಾಸ್ ಮನೆಯಿಂದ ಹೊರ ಬಂದ ಮೇಲೆ ನಾನು ಮಿಸ್ ಮಾಡ್ತಿರೋದು, ನಾನು ನನ್ನ ತಲೆಯಲ್ಲಿ ಅನ್ಕೊಂತಿದ್ದೆ ಈ ವಾರ ತುಂಬಾ ಸ್ವಲ್ಪ ಡಲ್ ಆಗಿದೆ, ನೆಕ್ಸ್ಟ್ ವಾರ ನಾನು ಏನ್ ಮಾಡಬಹುದು ಅಂತ. ಸೊ ಅದನ್ನೊಂದು ಮಿಸ್ ಮಾಡ್ಕೊಂತೀನಿ. ನಾನು ಪ್ರತಿ ವಾರನು ನಾನು ಬೆಸ್ಟ್ ಆಗಿರೋದಕ್ಕೆ ಟ್ರೈ ಮಾಡ್ತಾ ಇದ್ದೆ, ಏನಾದ್ರು ಹೊಸದನ್ನು ಕೂಡ ಟ್ರೈ ಮಾಡ್ತಿದ್ದೆ ಅಥವಾ ನನ್ನ ಬೆಸ್ಟ್ ವರ್ಷನ್ ತೋರಿಸೋದು ಟ್ರೈ ಮಾಡ್ತಾ ಇದ್ದೆ. ಆ ಅವಕಾಶ ಪ್ರತಿ ಒಂದು ವಾರನು ಬಿಗ್ ಬಾಸ್ ಪ್ರತಿ ಒಂದು ದಿನನೂ ಕೊಡ್ತಾ ಇತ್ತು. ಅಂಡ್ ನಾನು ಬೇಸಿಕಲಿ ಹೇಳಬೇಕು ಅಂದ್ರೆ ಸ್ವಲ್ಪ ಸೋಮಾರಿ ಅಲ್ಲಿ ಎದ್ದೆದ್ ಕಾಣಿಸಿದೆ. ಇಲ್ಲಿ ಬಂದಿದ ತಕ್ಷಣ ಫಸ್ಟ್ ನಾನು ಮಿಸ್ ಮಾಡ್ತಿರೋದು ಅಲ್ಲಿನ ಆಕ್ಟಿವಿಟೀಸ್ ಅಂಡ್ ಇಲ್ಲೂ ನಾನು ಕೆಲಸ ಮಾಡೋದಕ್ಕೆ ಒಂಥರ ಸ್ಟಾರ್ಟ್ ಮಾಡಿದೆ. ಬಿಗ್ ಬಾಸ್ಗೆ ನಿಮ್ಮ ಒಂದು ಸಂದೇಶ? ಬಿಗ್ ಬಾಸ್ ನಾನು ಏನ್ ಹೇಳಕ್ ಇಷ್ಟಪಡ್ತೀನಿ ಅಂದ್ರೆ ಸಿಕ್ಕಾಪಟ್ಟೆ ಇಷ್ಟಪಟ್ಟೆ ಬಿಗ್ ಬಾಸ್ ನ ಎಲ್ಲ ಇರೋ ಫ್ರೆಂಡ್ಸ್ ನ ಡಿಫ್ರೆಂಟ್ ಡಿಫ್ರೆಂಟ್ ವ್ಯಕ್ತಿತ್ವಗಳನ್ನ. ಒಬ್ಬೊಬ್ರು ನಮ್ಮ ಉಪ್ಪಿ ಸರ್ ಹೇಳ್ದಂಗೆ ಒಂದೊಂದು ಅರ್ಧ ತಿಕ್ಕಲು ಅರ್ಧ ಪುಕ್ಕಲು ಅಂತ ಹೇಳ್ತಾರಲ್ಲ, ಎಲ್ಲಾ ತರದ್ದು ಒಂದು ವ್ಯಕ್ತಿತ್ವಗಳನ್ನ ನೋಡೋ ಒಂದ್ ಚಾನ್ಸ್ ಇತ್ತು. ಬಿಗ್ ಬಾಸ್ ಒಂದು ಗೂಡು, ನಾವೆಲ್ಲ ಅಲ್ಲಿನ ಹಕ್ಕಿಗಳು. ಒಬ್ರನ್ನ ಒಬ್ಬರನ್ನೇ ಕುಕ್ಕಿ ಕುಕ್ಕಿ ಒಬ್ಬೊಬ್ರನ್ನ ಬೀಳ್ಸೋದಕ್ಕೆ ನಾವು ಪ್ರಯತ್ನ ಪಡ್ತಾ ಇದ್ವಿ. ಆ ನಗು ಇರ್ತಿತ್ತು, ನೆಕ್ಸ್ಟ್ ಅಳು ಇರ್ತಿತ್ತು. ನಾವೇ ಒಬ್ರಿಗೆ ನೋವು ಮಾಡಿ ನಾವೇ ಅವ್ರಿಗೆ ಸಮಾಧಾನ ಮಾಡ್ತಾ ಇದ್ವಿ. ನಾವೇ ಒಬ್ರನ್ನ ಸೋಲ್ಸಿ ನಾವೇ ಒಬ್ರನ್ನ ಮೇಲ್ಗಡೆ ಏಳಿಸ್ತಾ ಇದ್ವಿ. ಅದನ್ನ ನಾನು ಸಿಕ್ಕಾಪಟ್ಟೆ ಬಿಗ್ ಬಾಸ್ ಇಂದ ಮಿಸ್ ಮಾಡ್ಕೊಂತೀನಿ. ಅಂಡ್ ಬಿಗ್ ಬಾಸ್ ಯು ಆರ್ ಆಸಮ್, ಬಿಕಾಸ್ ನಾನು ಎಷ್ಟೋ ವಿಚಾರಗಳಲ್ಲಿ ನಾನು ತುಂಬಾ ಊಟ ಕೊಡಲ್ಲ, ಅದ್ ಕೊಡಲ್ಲ, ಇದ್ ಕೊಡಲ್ಲ, ಊಟ ಕೊಡ್ತಾ ಇಲ್ಲ, ಕಮ್ಮಿ ತರಕಾರಿ, ಹಾಗೆ ಹೀಗೆ ನಿದ್ದೆ ಮಾಡೋದಕ್ ಬಿಡಲ್ಲ ಅಂತ ಎಲ್ಲ ಅನ್ಕೊಂತ ಇದ್ದೆ. ಬಟ್ ಬೇಕಾದನ್ನ ಯಾವ ಟೈಮಲ್ಲಿ ಕೇಳಿದ್ರು ಅವ್ರು ನಮ್ಗೆ ಒದಗಿಸ್ತಾ ಇದ್ರು. ಊಟ ಕಮ್ಮಿ ಆದಾಗ ನಿದ್ದೆ ಕಮ್ಮಿ ಆದಾಗ ಮನುಷ್ಯ ಹೇಗೆಲ್ಲ ರಿಯಾಕ್ಟ್ ಮಾಡ್ತಾನೆ ಅನ್ನೋ ಒಂದು ಜಸ್ಟ್ ಎಕ್ಸ್ಪೆರಿಮೆಂಟ್ ಇರ್ತಿತ್ತು ಹೊರತು ಅವರು ನಮ್ಮನ್ನ ಯಾವಾಗ್ಲೂ ಚೆನ್ನಾಗೆ ನೋಡ್ಕೊತಾ ಇದ್ರು. ಸೊ ಅದೊಂದು ಬಿಗ್ ಪ್ರಶಾಂತ್ ಸಂಬರಿಯವರು ಸಪೋರ್ಟ್ ಮಾಡಲಿಲ್ಲ ನಾನು ಕ್ಯಾಪ್ಟನ್ ಆಗ್ತಿರ್ಲಿಲ್ಲ ಅಂತ ಒಬ್ರು ಹೇಳಿದ್ದಾರೆ, ಖಂಡಿತ ನಿಜ. ಮೇ ಬಿ
ಪ್ರಶಾಂತ್ ಅವರಿಗೆ ನಾನು ಥ್ಯಾಂಕ್ ಯು ಅಂತ ಹೇಳಬೇಕು. ಒಂದ್ಸಲ ಕ್ಯಾಪ್ಟನ್ಸಿನ ಟ್ರೈ ಮಾಡಿದೆ ಅನ್ನೋದನ್ನ ನಿಭಾಯಿಸಕ್ಕೆ ಪ್ರಯತ್ನ ಕೂಡ ಕೂಡ ಪಟ್ಟೆ. ಸೊ ಒಂದು ಕ್ವಶನ್ ಇದೆ, ವಿಶುಗೆ ನೀವು ಮದುವೆ ಆಗಿದ್ರ ಅಂತ ಹೇಳಿದಾಗ ಯಾಕೆ ಮೊಬೈಲ್ ಮಾಡ್ಕೊಂಡು ಮತ್ತೆ ಕೋಪ ಮಾಡ್ಕೊಂಡು ಶುಭ ಆಮೇಲೆ ವಾಟ್ ವಾಸ್ ದ ಗೋಲ್ ಬಿಫೋರ್ ಯು ಗೋ ಟು ಬಿಗ್ ಬಾಸ್? ನಿಜ ಹೇಳಬೇಕು ಅಂದ್ರೆ ಒಬ್ಬ ಎಂಟರ್ಟೈನರ್ ಆಗಿ ನನ್ನ ವ್ಯಕ್ತಿತ್ವ ನಾನು ತೋರಿಸ್ಬೇಕು. ಇವಾಗ ಕಾಮಿಡಿಯನ್ ಅಂತ ಅಂದ್ರೆ 24/7 ಯಾವಾಗ್ಲೂ ಕಾಮಿಡಿ ಮಾಡ್ಕೊಂಡು ಇರ್ತಾನೆ, ಅವನು ನಿಜ ಜೀವನದಲ್ಲೂ ಹಾಗೆ ಇರ್ತಾನೆ ಅಂತ ಒಂದಿರುತ್ತೆ. ಬಟ್ ಒಂದು ತಕ್ಕ ಮಟ್ಟಿಗೆ ನೋಡಕ್ ಹೋದ್ರೆ ಈ ಕಾಮಿಡಿಯನ್ಸ್ ಸ್ವಲ್ಪ ಡೆಲ್ ಆಗಿರೋರು. ಸೊ ನಾನು ನನ್ನ ವ್ಯಕ್ತಿತ್ವ ಹಾಗೆ ಇಂಟರ್ನೆಟ್ ಇಂದ ಬಂದಿರೋ ನಾನು, ನನ್ನ ಬಗ್ಗೆ ಆದಷ್ಟು ಜನರಿಗೆ ಗೊತ್ತಾಗ್ಬೇಕು ಅನ್ನೋದ್ರ ಬಗ್ಗೆನೆ ತೋರ್ಸೋದಕ್ಕೆ ಹೋದೆ. ಆದಷ್ಟು ಪ್ರಯತ್ನ ಪಟ್ಟಿದ್ದೀನಿ, ಕೆಲವೊಂದ್ಸ ದ್ವಂದ್ವದಲ್ಲಿ ಸಿಗಾಕೊಂಡಿದ್ದೀನಿ. ಅದೊಂದು ಇದೆ, ಬಿ ಸ್ಟ್ರಾಂಗ್. ನಿಮ್ಗೆ ರೈಟ್ ನಿದ್ದೆ ಬಂತ, ಯಾಕೆ ಅಂದ್ರೆ ನೀವು ಮತ್ತೆ ವೈಷ್ಣವ್ ರೂಮ್ ಅಲ್ಲಿ ಇರ್ತಿದ್ರಿ, ಅದಕ್ಕೆ ಟೆಲ್ ಅಬೌಟ್ ಯು ಅಂಡ್ ಕೆ ಪಿ. ಯಾ ಅರವಿಂದ್, ವೆನ್ ಯು ಗೋ ಹೋಮ್ ವಾಟ್ ಇಸ್ ದ ರಿಯಾಕ್ಷನ್ ಆಫ್ ಯುವರ್ ವೈಫ್? ನನ್ ರೈಟ್ ನಿಮ್ಗೆ ಸ್ಮೈಲ್ ಮಾಡ್ಕೊಂಡೇ ಇದಾರೆ, ಬಟ್ ಅವಾಗ ಇವಾಗ ಜಾಸ್ತಿ ಲಟ್ಟಣಿಗೆಯಲ್ಲಿ ರೊಟ್ಟಿ ಎಂಬುದ್ರಲ್ಲಿ ಸೌಂಡ್ ಮಾಡ್ತಾ ಇರ್ತಾರೆ. ಅದ್ ಯಾವ ತರ ಸೂಚನೆಗಳು ಅಂತ ಗೊತ್ತಾಗ್ತಿಲ್ಲ. ಇವಾಗ ಬೇರೆ ಬ್ಯಾಂಡೇಡು ಎಲ್ಲ ಕೊಟ್ಟು ಹೋದ್ರು, ಏನೋ ಕಾದಿರುತ್ತೆ, ಅಪ್ಡೇಟ್ ಮಾಡ್ತೀನಿ. ಹೂ ವಿಲ್ ವಿನ್ ಯುವರ್ ವೈಫ್ ಟು ಕಿಟ್ ಲೈಟ್ ಆರ್ ಶಿ ಸ್ಕೋಲ್ಡ್ ಯು ನೈಸ್ಲಿ? ನಮ್ದೆಲ್ಲ ಉಲ್ಟ, ನೈಸ್ ಆಗಿ ಬೈತಾ ಇದಾರೆ. ಯು ಅಂಡ್ ವೈಷ್ಣವಿ ಫ್ರೆಂಡ್ಶಿಪ್ ವಾಸ್ ಗುಡ್, ಥ್ಯಾಂಕ್ ಯು. ವಾಟ್ ಯು ಥಿಂಕ್ ದ ಬಿಗ್ ಬಾಸ್ ವಿನ್ನರ್ ಯಾರು ಅಂತ ಹೇಳೋದಕ್ಕೆ ಆಕ್ಚುಲಿ ತುಂಬಾನೇ ಕಷ್ಟ. ನಾನು ಅಂತ ಹೇಳಿದ್ರೆ ಮಕ್ಕಳಿದ್ದೀರ. ಬಟ್ ಬಿಗ್ ಬಾಸ್ ಹೇಗೆ ಒಂದು ಆಟ ಅಂದ್ರೆ ಪ್ರತಿ ವಾರ ಪ್ರತಿ ದಿನ ಒಂದೊಂದು ಮೂವ್ಮೆಂಟ್ ಚೇಂಜ್ ಮಾಡ್ತಾ ಇರುತ್ತೆ. ಸೊ ಹೇಳೋದು ಕಷ್ಟ, ಬಟ್ ಸುಮಾರು ಜನ ಇದಾರೆ, ಸುಮಾರು ಜನ ಇದಾರೆ. ಅದನ್ನ ಹೇಳಬೇಕು ಅಂತ ಅಲ್ಲ, ಬಟ್ ಯಾ ಮನೇಲಿ ಹೇಗಿದೆ ಸಿಚುವೇಶನ್? ವಿದ್ಯಾನ ಮಿಸ್ ಮಾಡ್ತಾ ಇದ್ದಾರಾ? ಎಂಟರ್ಟೈನ್ಮೆಂಟ್ ಮಾಡಿಲ್ಲ ನೀವು, ಬಟ್ ಓಕೆ, ಐ ಆಮ್ ವೆರಿ ಸಾರಿ ಅನಿಲ್ ಯೋಗೇಶ್ ಅವರೇ, ನನಗೆ ಸ್ವಲ್ಪ ಆನ್ ಅಂಡ್ ಆಫ್ ಇತ್ತು. ಬಟ್ ಖಂಡಿತ ಇವಾಗ ಆಚೆ ಬಂದಿದ್ದೀನಿ, ಖಂಡಿತ ಎಂಟರ್ಟೈನ್ಮೆಂಟ್ ಮಾಡೋ ಪ್ರಯತ್ನ ಅಂತೂ ಇದ್ದೇ ಇರುತ್ತೆ. ಐ ಆಮ್ ರಿಯಲಿ ಸಾರಿ, ನನ್ನ ಕೈಲಾದಷ್ಟು ಪ್ರಯತ್ನ ಮಾಡಿದೆ, ಬಟ್ ಎಕ್ಸ್ಪೆಕ್ಟೇಷನ್ ರೀಚ್ ಮಾಡಿಲ್ಲನೇ, ಐ ಆಮ್ ಸಾರಿ. ವೈ ಶಮಂತ್ ಡಿಡಂಟ್ ಪ್ಲೇ ವೆಲ್? ಶಮಂತ್ ಯಾಕೆ ಚೆನ್ನಾಗಿ ಆಡಿಲ್ಲ, ನಿಮ್ಮ ಒಪಿನಿಯನ್ ಏನು? ಹಾಗಂತ ಏನಿಲ್ಲ, ಶಮಂತ್ ಕೂಡ ಸಖತ ಮಾಡ್ದ, ಅವನು ಹೆವಿ ಚಿಲ್ ಆಗಿದ್ದ. ಸ್ಟಾರ್ಟಿಂಗ್ ನಾವಿಬ್ರು ಒಂದು ಇಂಟರ್ನೆಟ್ ಬ್ಯಾಕ್ ಗ್ರೌಂಡ್ ಇಂದ ಹೋದವರು ತಬ್ಬಿಬ್ಬಾಗೋಗ್ಬಿಟ್ವಿ, ಏನಪ್ಪ ಇದು 60 ಕ್ಯಾಮ್ರಾ 60 ಇದು ಏನ್ ನಡೀತಾ ಇದೆ ಅಂತ. ಸೊ ಇಬ್ರು ಒಂಥರ ಜಡ್ಕ ಕುದುರೆ ಹೋದಂಗೆ ಇತ್ತು, ಬಟ್ ಸಖತ್. ಶೋ ಮಿ ಯುವರ್ ಸನ್, ಮಲ್ಕೊಂಡಿದ್ದೆ ನಾನು. ಡಿಡ್ ಯು ಮಿಸ್ ಯುವರ್ ಚಿಲ್ಡ್ರನ್ ಅಂಡ್ ವೈಫ್ ಅಟ್ ಬಿಗ್ ಬಾಸ್? ನೀವು ನಿಮ್ಮ ಮಕ್ಕಳನ್ನ ಮತ್ತೆ ಹೆಂಡತಿನ ಬಿಗ್ ಬಾಸ್ ಅಲ್ಲಿ ಮಿಸ್ ಮಾಡ್ಕೊಂಡ್ರ ಅರ್ಧಕ್ಕರ್ಧ ನನ್ನ ಸ್ಮೋಕ್ ಆಗಿದ್ದು ಆ ವಿಚಾರಕ್ಕೆ. ಬಿಕಾಸ್ ತುಂಬಾ ಅಟ್ಯಾಚ್ಡ್ ಆಗಿದ್ದೆ ಹೆಂಡತಿ ಮಕ್ಕಳು ಅಂತ. ಆಲ್ ಆಫ್ ಸಡನ್ ಅಲ್ಲಿ ನನಗೆ ಅರ್ಧಕ್ಕರ್ಧ ಅಂದ್ರೆ ಅವ್ರ ಮೇಲೆ ಬ್ಲೇಮ್ ಮಾಡ್ತಿಲ್ಲ, ಬಟ್ ಅದು ಸೆಟ್ ಆಗೋದ್ರಲ್ಲೇ ನನ್ಗೆ ಟೈಮ್ ಆಗೋಯ್ತು. ಐ ವಾಸ್ ವೋಟಿಂಗ್ ಫಾರ್ ಯು ಓನ್ಲಿ, ವಿನೀತ್ ಜಗದೀಶ್ ಅವರೇ, ಥ್ಯಾಂಕ್ ಯು. ಡ್ಯೂ ಯು ಥಿಂಕ್ ಯು ಆರ್ ಡಿಸರ್ವ್ ಟು ಗೋ ಟು ಬಿಗ್ ಬಾಸ್? ನೀವು ಡಿಸರ್ವಿಂಗ್ ಆಗಿದ್ರಾ ಅದು ನನಗೆ ಗೊತ್ತಿಲ್ಲ, ಬಟ್ ಹೌದು ಅಂದ್ರೆ ಕಷ್ಟಪಟ್ಟಿದ್ದೀನಿ, 4 ವರ್ಷದಿಂದ ಕಂಟೆಂಟ್ ಮಾಡ್ಕೊಂಡ್ ಬಂದೆ, ಡಿಸರ್ವಿಂಗ್ ಆಗಂತೂ ಇದ್ದೆ, ಬಟ್ ಒಳಗ್ ಹೋದ್ಮೇಲೆ ಬೆಸ್ಟ್ ಅಂತ ಕೊಟ್ಟಿದ್ದೀನಿ. ಐ ಡೋಂಟ್ ನೋ ವಾಟ್ ಯು ಲರ್ನ್ ಇನ್ ಬಿಗ್ ಬಾಸ್ ಇನ್ ಮೋಸ್ಟ್ ಆಫ್ ದ ವಿತ್ ಸೆಲೆಬ್ರಿಟೀಸ್? ನಾನೇನ್ ಕಲ್ತಿದ್ದು ಅಂತ ಅಂದ್ರೆ, ಒಬ್ಬ ಕಾಮನರ್ ಆಗಿ ಹೋದೆ, ಕೆಲವೊಂದ್ಸಲ ತೀರಾ ನಾನು ಎಮೋಷನ್ಸ್ ನ ಹೇಳ್ಕೊತಾ ಇದ್ದೆ, ಇದ್ದಂಗೆ ಹೇಳ್ತಾ ಇದ್ದೆ, ಎಲ್ಲೂ ಫೇಕ್ ಮಾಡಕ್ ಹೋಗಿಲ್ಲ. ಅದೆಷ್ಟು ಸರಿ ಎಷ್ಟು ಕರೆಕ್ಟ್ ಅಂತನೂ ನನಗೆ ಗೊತ್ತಿಲ್ಲ, ಬಟ್ ಇರೋ ತರ ಇದ್ರೆ ಜನ ಅಕ್ಸೆಪ್ಟ್ ಮಾಡ್ತಾರೆ. ಹೌದು ಕೆಲವೊಂದ್ಸಲ ಬೈದು ಬೈತಾರೆ, ಬಟ್ ಅಕ್ಸೆಪ್ಟ್ ಕೂಡ ಮಾಡ್ತಾರೆ ಅನ್ನೋದೊಂದು ಕಲಿತೆ. ಕೆಲವೊಂದ್ಸಲ ನಿನ್ ವೀಕ್ನೆಸ್ ನ ಹೇಳ್ಕೊಳ್ಳೇಬೇಕಾದ ಅವಶ್ಯಕತೆ ಇಲ್ಲ, ಅದ್ರ ಮೇಲೆ ವರ್ಕ್ ಮಾಡಬಹುದು ಅಂತಾನು ಗೊತ್ತಾಯ್ತು. ನಾನು ಸ್ವಲ್ಪ ನಾನು ಜಾಸ್ತಿನೇ ಹೇಳ್ಕೊತಾ ಇದ್ದೆ, ನೀನ್ ನಾನು ಇದು ಅಂತ ಹೇಳ್ಕೊಂಡ್ರೆ ಜನ ಹೌದು ಅಂತಾನು ಅಕ್ಸೆಪ್ಟ್ ಮಾಡ್ತಾರೆ, ಅಥವಾ ನಿಮ್ಮ ಅಕ್ಕಪಕ್ಕದವರು ಅಕ್ಸೆಪ್ಟ್ ಮಾಡ್ತಾರೆ. ಅದನ್ನ ಕೆಲವೊಂದ್ಸಲ ತಿದ್ದಿ ಮುಂದೆ ಹೋಗ್ಬೋದಿತ್ತು, ಅದೊಂದು ಕಲಿತೆ. ಅಂಡ್ ಇನ್ನೊಂದ್ ಏನು ಅಂತ ಅಂದ್ರೆ, ವಾಟ್ಸ್ ಯುವರ್ ಒಪಿನಿಯನ್ ಅಬೌಟ್ ಅವಿ ಅಂಡ್ ಯು ಆರ್ ಯುವರ್ ಕಾಂಟ್ಯಾಕ್ಟ್ ವಿತ್ ಅದರ್ ಕಂಟೆಸ್ಟೆಂಟ್ಸ್? ಅಫ್ ಕೋರ್ಸ್ ಎಲ್ಲ ಅದರ್ ಕಂಟೆಸ್ಟೆಂಟ್ಸ್ ಜೊತೆ ಕಾಂಟ್ಯಾಕ್ಟ್ ಅಲ್ಲಿ ಇದೀವಿ, ಎಲ್ಲ ಒಳ್ಳೆ ಫ್ರೆಂಡ್ಸ್, ಜಗಳ ಮಾಡಿದ್ರು ಒಂದ್ 10 ನಿಮಿಷ ಇರ್ತೀವಿ, ಸಾಯಂಕಾಲ ತನಕ ಮಾತಾಡಲ್ಲ, ಬಟ್ ಆಮೇಲೆ ಅಟ್ ದ ಎಂಡ್ ಆಫ್ ದ ಡೇ ನಮಗೂ ಇದು, ಯು ಶುಡ್ ಹ್ಯಾವ್ ಟ್ರೀಟೆಡ್ ಪ್ರಶಾಂತ್ ಇಟ್ ಇಲ್ ಬೆಟರ್. ಮೇ ಬಿ ಹೌದು, ಮೇ ಬಿ ಅವರು ನನ್ನ ಚೆನ್ನಾಗಿ ಟ್ರೀಟ್ ಮಾಡ್ಬೋದಿತ್ತು, ನಾನು ಅವ್ರನ್ನ ಚೆನ್ನಾಗಿ ಟ್ರೀಟ್ ಮಾಡ್ಬೋದಿತ್ತು, ಬಟ್ ಅಟ್ ದ ಎಂಡ್ ಆಫ್ ದ ಡೇ ಕೈ ಕುಲ್ಕಿ, ವಿ ಆರ್ ಕ್ಲೋಸ್, ನಾವಿಬ್ರು ಇಬ್ರು ಸಿಗೋಣ, ಕತ್ರಿಗುಪ್ಪೆ ಹತ್ರ ಕಾಫಿ ಕುಡಿಯೋಣ ಅಂತ ಹೇಳೋಗಿದ್ದೀವಿ. ಪ್ರಶಾಂತ್ ಅಂದ್ರೆ ಆಕ್ಚುಲಿ ನನಗೂ ಇಷ್ಟ, ಅವ್ರು ತುಂಬಾ ಕ್ಯೂಟ್ ಅನ್ಸ್ತಾರೆ. ಕೆಲವು ಸಂದಿಗ್ಧ ಪರಿಸ್ಥಿತಿಗಳಲ್ಲಿ ಒಬ್ರು ತಪ್ಪು ಅನ್ಸ್ತಾರೆ, ಬಟ್ ಆಮೇಲೆ ಅವಲೋಕನ ಮಾಡಿದಾಗ ತಪ್ಪಲ್ಲ, ಯಾರು ತಪ್ಪಲ್ಲ, ಯಾರು ಸರಿಗಲ್ಲ. ರಿಯಲಿ ವಿ ಡೋಂಟ್ ಲೈಕ್ ಯು ಬಿಕಾಸ್ ನೀವು ಏನಂತ ಅರ್ಥ ಆಗಿಲ್ಲ, ಸಾರಿ ಅಂಡ್ ಟೆಲ್ ಮಿ ದ ಟಾಪ್ 5.
ಹೌದು ನನ್ನ ಇಷ್ಟ ಆಗಲಿಲ್ಲ ಅಂದ್ರೆ ಇಟ್ಸ್ ಓಕೆ, ಬಟ್ ನನ್ನ ಕಂಟೆಂಟ್ ಅವಾಗ ಅವಾಗ ನೋಡ್ತಾ ಇರಿ, ಮೋಸ್ಟ್ ಪ್ರಾಬ್ಲಿ ನಿಮ್ ತಲೆಯಲ್ಲಿರೋ ಇಮೇಜ್ ನ ಬದಲಾಯಿಸಕ್ಕೆ ನಾನು ಪ್ರಯತ್ನ ಪಡ್ತೀನಿ. ಬಾ ಬೈಲಿ ಬೈಲಿ, ಟಾಟಾ ಮಾಡಿ ಅಂತ ಬೈಲಿ. ನೀವು ಯಾಕೆ ತುಂಬಾ ಎಮೋಷನಲ್ ಆಗಿದ್ರಿ? ಹೌದು, ಅಷ್ಟೊಂದು ಎಮೋಷನಲ್ ಆಗೋ ಅವಶ್ಯಕತೆ ಇರಲಿಲ್ಲ ಅನಿಸ್ತಿತ್ತು ಕೆಲವು ಟೈಮ್ ಅಲ್ಲಿ, ಬಟ್ ಎಮೋಷನಲ್ ಆದೆ. ಹೌದು, ಬಟ್ ತುಂಬಾ ಎಮೋಷನಲ್ ಆಗೋದು ಒಳ್ಳೇದಲ್ಲ, ಅದನ್ನ ನಾನು ಆದಷ್ಟು ಲೈಕ್ ಇನ್ನೊಂದು ತಿದ್ಕೊಳ್ಳೋ ಪ್ರಯತ್ನ ಮಾಡ್ತೀನಿ. ಒಳ್ಳೆ ಕಂಟೆಂಟ್ ಮಾಡ್ಕೊಂಡ್ ಬನ್ನಿ ಬೇಗ. ಐ ಆಮ್ ವೇಟಿಂಗ್ ಟು ಸಿ ಯು. ಡ್ಯೂ ಯು ಥಿಂಕ್ ಯು ಹ್ಯಾವ್ ಎಂಟರ್ಟೈನ್ ಅಸ್? ಅಟ್ ಲೀಸ್ಟ್ ಯು ಹ್ಯಾವ್ ಕ್ಲಾರಿಟಿ ಇನ್ ಯುವರ್ ಲೈಫ್, ಬಿಕಾಸ್ ಮೋಸ್ಟ್ ಆಫ್ ಯು ಆರ್ ಇನ್ ಕನ್ಫ್ಯೂಷನ್ ಓನ್ಲಿ. ಆಕ್ಚುಲಿ ಲೈಫ್ ಅಲ್ಲಿ ತುಂಬಾ ಕ್ಲಾರಿಟಿ ಇದೆ, ಬಿಕಾಸ್ ನಾನು ಲೈಕ್ 8 ವರ್ಷ ಕೆಲಸ ಮಾಡಿದ್ದೀನಿ ಅಂಡ್ ಎಂಟರ್ಟೈನ್ಮೆಂಟ್ ಫೀಲ್ಡ್ ಅಲ್ಲೇ ಒಂದು 3-4 ವರ್ಷದಿಂದ ಇದ್ದೀನಿ. ಲೈಫ್ ಅಲ್ಲಿ ಏನ್ ಮಾಡ್ಬೇಕು ಅಂತ ಸಿಕ್ಕಾಪಟ್ಟೆ ಕ್ಲಾರಿಟಿ ಇದೆ, ಬಟ್ ನನಗೆ ಕ್ಲಾರಿಟಿ ಇಲ್ಲಿರೋ ಜಾಗ ಯಾವುದು ಅಂತ ಅಂದ್ರೆ, ಬಿಗ್ ಬಾಸ್ ಅಲ್ಲಿ ಕ್ಲಾರಿಟಿ ಇರ್ಲಿಲ್ಲ ಅಂತಲ್ಲ, ಬಟ್ ಮೇನ್ ಆಗಿ ಒಂಥರ ನಾಗವಲ್ಲಿ ತರ ಆಗೋಗ್ಬಿಟ್ಟಿದೆ. ಆಪ್ತ ಮಿತ್ರ ಸೌಂದರ್ಯ ಮ್ಯಾಮ್ ತರ, ಸೌಂದರ್ಯ ಮ್ಯಾಮ್ ಆಗಿರ್ಬೇಕು ಅಥವಾ ನಾಗವಲ್ಲಿ ಆಗಿರ್ಬೇಕು ಅಂತ. ಸೊ ರಾಘವೇಂದ್ರ ಆಗಿರ್ಬೇಕು ಇಲ್ಲ ರಘು ವೈನ್ಸ್ಟೋರ್ ಆಗಿರ್ಬೇಕಾ ಅನ್ನೋ ಒಂದು ದ್ವಂದ್ವದಲ್ಲೇ ಜೈ ಅನ್ಸ್ಕೊಂಬಿಟ್ಟೆ. ಯು ಅಂಡ್ ಮಂಜಾ ಬೋ ಶುಡ್ ಡೂ ಕಾಮಿಡಿ. ಯಾ, ನಮ್ಮಿಬ್ರು ಕಾಮಿಡಿ ಮಾಡೋದಕ್ಕೆ ಇಷ್ಟ. ಆಮೇಲೆ ಲಾಸ್ಟ್ ಅಲ್ಲಿ ಏನ್ ಹೇಳಿ ಮುಗಿಸೋದಕ್ಕೆ ಪ್ರಯತ್ನ ಪಡ್ತೀನಿ ಅಂತ ಅಂದ್ರೆ, ನನಗೆ ಸೋಷಿಯಲ್ ಮೀಡಿಯಾಗೆ ಬರೋದಕ್ಕೆ ಹೆದರಿಕೆ ಆಗ್ತಿತ್ತು. ಮನೆಯಿಂದ ಆಚೆ ಬರ್ತೀನಿ, ಏನ್ ನಡೀತಿದೆ ಅಂತ ಗೊತ್ತಿಲ್ಲ, ಬಂದು ನೋಡ್ತೀನಿ. ಸ್ವಲ್ಪ ಕಮೆಂಟ್ಸ್ ಎಲ್ಲ ಫುಲ್ ರುಬ್ಬೋ ತರ ಇತ್ತು. ಸೈಕೋ ಅನ್ನೋ ಒಂದು ಕಮೆಂಟ್ ನ ಪದೇ ಪದೇ ನೋಡ್ತಾ ಇದ್ದೆ, ತುಂಬಾ ಬೇಜಾರಾಯ್ತು. ನಾನು ಏನ್ ಹೇಳೋದಕ್ಕೆ ಇಷ್ಟಪಡ್ತೀನಿ ಅಂದ್ರೆ, ಅಫ್ಕೋರ್ಸ್ ನನ್ ಕನ್ಫ್ಯೂಷನ್ಸ್ ಇತ್ತು. ಹೊಸ ಶೋ, ಹೊಸ ಜನ, ಹೊಸ ಜಾಗ, ಏನ್ ನಡೀತಿದೆ ಅಂತ ಗೊತ್ತಾಗ್ತಿರ್ಲಿಲ್ಲ. ಸೊ ಕನ್ಫ್ಯೂಷನ್ ಸ್ವಲ್ಪ ಜಾಸ್ತಿ ಇತ್ತು, ಲೈಫ್ ಅಲ್ಲಿಲ್ಲ ಅಲ್ಲಿ ಇತ್ತು. ಆಮೇಲೆ ಮೂಡ್ ಸ್ವಿಂಗ್ಸ್ ಎಲ್ಲಾರ್ಗು ಇರ್ತಿತ್ತು, ನಾನು ಮೂಡ್ ಸ್ವಿಂಗ್ಸ್ ಬಗ್ಗೆ ಜಾಸ್ತಿ ತೋರಿಸ್ಕೊಂತಿದ್ದೆ. ಅದೇ ಮೂಡ್ ಸ್ವಿಂಗ್ಸ್ ಗೆ ಸೈಕೋ ಅನ್ನೋ ಒಂದು ಗಟ್ಟಿ ಪದ ಅಥವಾ ಹೆವಿ ಪದ ಕೊಡೋದು ಸ್ವಲ್ಪ ಬೇಜಾರ್ ಅನಿಸ್ತು. ನನಗಿಂತ ಜಾಸ್ತಿ ನಮ್ಮ ಫ್ಯಾಮಿಲಿ ಅವ್ರನ್ನ ಇಂಪ್ಯಾಕ್ಟ್ ಮಾಡ್ತು. ಹೌದು, ತುಂಬಾ ಜನಕ್ಕೆ ನಾನು ವೈಯಕ್ತಿಕವಾಗಿ ಹೇಗೆ ಅಂತ ಗೊತ್ತಿಲ್ಲ, ನಾನು ಹೇಗೆಲ್ಲ ಸ್ಟ್ರಗಲ್ ಮಾಡ್ಕೊಂಡ್ ಬಂದಿದ್ದೀನಿ. ನಾನು ಆ ಸ್ಟ್ರಗಲ್ ಬಗ್ಗೆ ತುಂಬಾ ಜಾಸ್ತಿ ಬಗ್ಗೆ ಮಾತಾಡಲ್ಲ, ಬಿಕಾಸ್ ಎಲ್ಲರ ಲೈಫ್ ಅಲ್ಲೂ ಇರುತ್ತೆ. ಅಂಡ್ ಒಂದ್ ಏನ್ ಹೇಳೋದಕ್ಕೆ ಇಷ್ಟಪಡ್ತೀನಿ ಅಂತ ಅಂದ್ರೆ, ಬಿಗ್ ಬಾಸ್ ನಾನು ಯಾವತ್ತೂ ನೋಡಿರ್ಲಿಲ್ಲ, ಬಟ್ ಬಿಗ್ ಬಾಸ್ ಬಗ್ಗೆ ಎಕ್ಸೈಟ್ಮೆಂಟ್ ಇತ್ತು. ನಾನು ಹಿಂದೆಗಡೆ ಎಪಿಸೋಡ್ಸ್ ನ ನೋಡಿರ್ಲಿಲ್ಲ, ಹಿಂದಿನ ಸೀಸನ್ಸ್ ನೋಡಿರ್ಲಿಲ್ಲ, ಹೇಗಿರುತ್ತೆ ಏನು ಅಂತ, ಬಟ್ ಎಕ್ಸೈಟ್ಮೆಂಟ್ ಅಂತೂ ಇದ್ದೇ ಇತ್ತು. ಯಾವುದೇ ತರದ ಟ್ರೈನಿಂಗ್ ಆಗ್ಲಿ, ಯಾವುದೇ ತರದ ಐಡಿಯಾ ಆಗ್ಲಿ, ನನ್ ಬಿಗ್ ಬಾಸ್ ಬಗ್ಗೆ ಇರಲಿಲ್ಲ. ಸೊ ಒಂದ್ ಸಲ ಬಿಗ್ ಬಾಸ್ ಒಳಗಡೆ ಹೋದ್ಮೇಲೆ ತಬ್ಬಿಬ್ಬಾಗೋದೆ, ಮೀಟರ್ ಆಫ್ ಆಗೋಯ್ತು. ಅದಕ್ಕೆ ನಾನು ಲಾಸ್ಟ್ ಅಂತ ಅನಿಸ್ತೆ, ನನ್ ಕಾಂಟ್ರಿಬ್ಯೂಷನ್ ತುಂಬಾ ಲೆಸ್ ಅಂತಾನು ಅನ್ಸಿರ್ಬೋದು. ಟಾಸ್ಕ್ ವಿಚಾರದಲ್ಲಿ ಬಂದಿರ್ಬೇಕು ತುಂಬಾ ಲೇಜಿ ಅಂತ ಅನ್ಸಿರ್ಬೋದು, ಲೇಸಿ ಇರ್ತಿರ್ಲಿಲ್ಲ, ಮೀಟರ್ ಆಫ್ ಮಾಡ್ಕೊಂತ ಇದ್ದೆ. ಸೊ ಸುಮಾರು ವಿಚಾರದಲ್ಲಿ ಹಾಗೆ, ನನ್ ಬಿಗ್ ಬಾಸ್ ಬಗ್ಗೆ ಐಡಿಯಾ ಇರಲಿಲ್ಲ, ಒಂದ್ಸಲ ಹೋದ್ಮೇಲೆ ಹೆದರಿಕೆ ಆಗ್ತಿತ್ತು. ಬಟ್ ಇನ್ನೊಂದು ನೆನ್ಪಿಟ್ಕೊಳ್ಳಿ, ಜಗತ್ತಿನ ಶ್ರೇಷ್ಠ ಶ್ರೇಷ್ಠ ಹಾಸ್ಯ ಕಲಾವಿದರೆಲ್ಲ ಏನು ಅಂತ ಅಂದ್ರೆ, ರಿಯಲ್ ಲೈಫ್ ಅಲ್ಲಿ ಸ್ವಲ್ಪ ಸೀರಿಯಸ್ ಆಗಿದ್ರು, ನಾನು ಅಷ್ಟೇ ಸ್ವಲ್ಪ ಸೀರಿಯಸ್. ಬಟ್ ನಿಮ್ಮೆಲ್ಲ ನೆಗೆಟಿವ್ ಪಾಯಿಂಟ್ಸ್ ಏನೇನು ಹೇಳಿದ್ರಿ ಅದ್ರ ಬಗ್ಗೆ ಖಂಡಿತ ವರ್ಕ್ ಮಾಡೋದಕ್ಕೆ ಟ್ರೈ ಮಾಡ್ತೀನಿ. ನಾನು ಲೇಸಿ ಆಗಿದ್ನ, ಅದ್ರ ಬಗ್ಗೆ ವರ್ಕ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ನಾನು ತುಂಬಾ ಸೀರಿಯಸ್ ಆಗಿ ಲೈಫ್ನ ತಗೊಂತೀನ, ಅದ್ರ ಬಗ್ಗೆ ವರ್ಕ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಎಲ್ಲದನ್ನು ಟ್ರೈ ಮಾಡ್ತೀನಿ. ಎಷ್ಟೇ ನೆಗೆಟಿವ್ ಕಮೆಂಟ್ಸ್ ಬಂದಿದ್ರು, ಅಷ್ಟೇ ಪಾಸಿಟಿವ್ ಕಮೆಂಟ್ಸ್ ಬಂದಿದೆ. ನೀವು ತುಂಬಾ ನನ್ನ ಇಷ್ಟಪಟ್ಟಿದ್ರ, ಎಷ್ಟೊಂದು ಜನ ಹೇಳಿದಿರ ನೀನು ಹೇಗ್ ರಿಯಲ್ ಲೈಫ್ ಅಲ್ಲಿ ಇದ್ದೋ ಹಾಗೆ ಇದ್ದೆ ಅಂತ. ಅಂಡ್ ಅದನ್ನೊಂದು ಪದ ಯೂಸ್ ಮಾಡ್ಬೇಕಾದ್ರೆ ಸ್ವಲ್ಪ ಯೋಚನೆ ಮಾಡಿ, ಐ ಮೀನ್ ನನಗೂ ಇಂಪ್ಯಾಕ್ಟ್ ಆಗುತ್ತೆ. ಹೌದು, ನಾನು ಸ್ವಲ್ಪ ಲೋ ಆಗಿರ್ತೀನಿ, ಅದು ಇನ್ನೂ ಜಾಸ್ತಿ ಇಂಪ್ಯಾಕ್ಟ್ ಮಾಡುತ್ತೆ, ನನ್ನ ಫ್ಯಾಮಿಲಿ ಅವ್ರಿಗೆ ಇಂಪ್ಯಾಕ್ಟ್ ಮಾಡುತ್ತೆ. ಒಂದಂತೂ ಹೇಳೋದಕ್ಕೆ ಇಷ್ಟಪಡ್ತೀನಿ, ನಾನು ಇನ್ಮೇಲೆ ರಘು ವೈನ್ ಸ್ಟೋರ್ ಆಗಿ ವಾಪಸ್ ಬರ್ತೀನಿ. ನನ್ನ ಇನ್ಸ್ಟಾಗ್ರಾಮ್, ನನ್ನ ಯೂಟ್ಯೂಬ್ ಏನೇನಿದೆಯೋ ಅದ್ರಲ್ಲಿ ಹೋಗಿ ನನ್ ಕಾಂಟೆಂಟ್ ನೋಡಿ, ನಿಮ್ಗೆ ಅವಾಗ ಗೊತ್ತಾಗುತ್ತೆ ನಾನು ಯಾಕೆ ಬಿಗ್ ಬಾಸ್ ಬಂದೆ ಅಂತ. ನಿಮಗೊಂದು ಕ್ಲಾರಿಟಿ ಸಿಗುತ್ತೆ. ಅಂಡ್ ಥ್ಯಾಂಕ್ ಯು ಸೋ ಮಚ್, ಎಲ್ಲರೂ ಸಖತ್ತಾಗಿ ಎಂಟರ್ಟೈನ್ ಮಾಡಿದಿರಾ. ಪಾಸಿಟಿವ್ ಹೇಗೆ ಬಂತು ನೆಗೆಟಿವ್ನು ಹಾಗೆ ತಗೊಂತೀವಿ. ಅಂಡ್ ಎವ್ರಿ ಪಾಯಿಂಟ್ ಆಫ್ ಟೈಮ್ ಅದನ್ನ ನಾನು ಇಂಪ್ರೂವ್ ಮಾಡೋದಕ್ಕೆ ಟ್ರೈ ಮಾಡ್ತೀನಿ, ಬಿಕಾಸ್ ಬಿಗ್ ಬಾಸ್ ನನಗೆ ಕಲಿಸಿದ ಪಾಠ ಅದು. ಬಿಗ್ ಬಾಸ್ ಒನ್ ಅಮೇಝಿಂಗ್ ಜರ್ನಿ ನನ್ನ ಲೈಫಲ್ಲಿ. ನನ್ನ ಲೈಫಲ್ಲಿ ಒಂದು ಚಿಕ್ಕ ಜಗತ್ತಿನಲ್ಲಿ ಲಾಕ್ ಆಗೋಗ್ಬಿಡ್ತಿದ್ದೆ, ಇಲ್ಲಿ ಬಂದು ಜಗತ್ ಎಷ್ಟು ದೊಡ್ಡದಾಗಿದೆ, ನನ್ನ ಮೆಂಟಲ್ ಎಷ್ಟು ಸ್ಟ್ರಾಂಗ್ ಆಗಿದ್ದೀನಿ, ಏನೇನೆಲ್ಲ ಇಂಪ್ರೂವ್ ಮಾಡ್ಬೋದು, ನಾನು ಸ್ಟ್ರಾಂಗ್ ಆಗೂ ಇದ್ದೀನಿ, ವೀಕ್ ಆಗೂ ಇದ್ದೀನಿ, ಅದ್ರ ಬಗ್ಗೆ ಹೇಗೆ ನಾನು ಇಂಪ್ರೂವ್ ಮಾಡ್ಕೊಬಹುದು ಅನ್ನೋದು ಒಂದು ಕಲಿಸಿದ್ರು. ಅದ್ರ ಬಗ್ಗೆ ನಾನು ಖಂಡಿತ ವರ್ಕ್ ಮಾಡ್ತೀನಿ. ನಿಮ್ಮೆಲ್ಲರ ಪ್ರೀತಿ ಸಹಕಾರ ಯಾವಾಗ್ಲೂ ಹೀಗೆ ಇರ್ಲಿ. ನನ್ನ ಸಪೋರ್ಟ್ ಮಾಡ್ತಾ ಇರಿ, ನನ್ನ ಕಂಟೆಂಟ್ ಜಾಸ್ತಿ ಮಾಡ್ತಾ ಇರ್ತೀನಿ. ಅಂಡ್ 100% ನೀವು ನೋಡಿದ್ರೆ ನೀವು ಇಷ್ಟಪಡ್ತೀರಾ. ಅಂಡ್ ನನ್ನಲ್ಲಿ ಏನಿರುವ ಒಂದು ನ್ಯೂನ್ಯತೆಗಳನ್ನ ಅದನ್ನ ಬದಿಗಿಟ್ಟು ಹೀಗೆ ಸಪೋರ್ಟ್ ಮಾಡಿ. ಇಂಥ ಟೈಮ್ ಅಲ್ಲೇ ನನಗೆ ನಿಮ್ಮ ಸಪೋರ್ಟ್ ಬೇಕು. ಥ್ಯಾಂಕ್ ಯು ಸೋ ಮಚ್. ಕೊರೋನಾ ಮಾಸ್ಕ್ ಹಾಕೊಳ್ಳಿ, ಡಬಲ್ ಡಬಲ್ ಮಾಸ್ಕ್ ಹಾಕೊಳ್ಳಿ. ಯಾಕೆಲ್ಲರೂ ಒಂಥರ
ಆಮೇಲೆ ಇನ್ನೊಂದು ಹೇಳೋದಕ್ಕೆ ಇಷ್ಟಪಡ್ತೀನಿ ಕೊನೆಯದಾಗಿ, ಕೆಲವೊಂದ್ಸಲ ನನ್ನ ಸೆನ್ಸ್ ಆಫ್ ಹ್ಯೂಮರ್ ಅಥವಾ ನನ್ನ ಟೈಪ್ ಆಫ್ ಕಾಮಿಡಿ, ನನ್ನ ಟೈಪ್ ಆಫ್ ಹಾಸ್ಯ ಓವರ್ ದ ಟಾಪ್ ಅನ್ಸ್ಬೋದು, ಅತಿ ಅನ್ಸಿರ್ಬೋದು. ಐ ಆಮ್ ರಿಯಲಿ ಸಾರಿ ಫಾರ್ ದಟ್, ಅದಕ್ಕೆ ನಾನು ಕ್ಷಮೆ ಯಾಚಿಸ್ತೀನಿ. ನಾನು ಕೆಲವೊಂದ್ಸಲ ಜಸ್ಟ್ ಜೋಕ್ ಮಾಡಿದೆ, ಅದು ಡಾರ್ಕ್ ಅನ್ನಿಸ್ತಿತ್ತು. ಸೊ ಅದ್ರ ಬಗ್ಗೆ ನಾನು ಹುಷಾರಾಗಿರ್ತೀನಿ. ಬಾಯ್, ಸಿಗಣ. ಏ ಒಡಿಬೇಡ, ಬಂದೆ ಒಂದ್ ನಿಮಿಷ ಒಡಿಬೇಡ. ಬಾಯ್ ಬಾಯ್, ಏನೂ ಆಗ್ತಾ ಇಲ್ಲ. ಬಾಯ್, ಬಂದೆ ಒಂದ್ ನಿಮಿಷ.